ಮೇಡಮ್ ಅಂದರೆ ಹೇಗೆ ರಿಲೇಷನ್ಶಿಪ್ಗಳಲ್ಲಿ ಕೆಲವೊಂದು ವಿಚಾರಗಳನ್ನು ಮುಚ್ಚಿಡುವಂಥ ಪ್ರಸಂಗ ಬರುತ್ತೆ ಅಥವಾ ಇತ್ತೀಚಿನ ದಿನಗಳಲ್ಲಿ ಆಗ್ತಿರುವಂಥ ಎಕ್ಸ್ಟ್ರಾ ಮೆರಿಟಿಯಲ್ ಅಫೇರ್ಸ್ ಇರ್ಬೋದು, ಅದ್ರ ಬಗ್ಗೆ ಇರ್ಬೋದು, ಅಥವಾ ಇನ್ನು ಕೆಲವೊಂದ್ಸಲಿ ಡಿವೋರ್ಸ್ಗಳ ಕಾರಣಕ್ಕೆ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ನಾವು ನೋಡ್ತಾ ಇದ್ದೀವಿ. ನೀವು ಲೈಫ್ ಕೋಚ್ ಕೂಡ ಆಗಿರೋದ್ರಿಂದ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ. ಸೊ ರಿಲೇಷನ್ಶಿಪ್ ಅನ್ನುವಾಗ ಮುಖ್ಯವಾಗಿ ಏನು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ? ನೋಡಿ, ಈ ರಿಲೇಷನ್ಶಿಪ್ ಅಂತ ಅಂದ ತಕ್ಷಣ ನಂಬಿಕೆ ಇಲ್ಲಿ ತುಂಬ ಮುಖ್ಯ. ನಂಬಿಕೆಗೆ ಅರ್ಹವಾಗಿ ನಾವು ಕೂಡ ಬಿಹೇವಿಯರ್ನ ಇಟ್ಕೊಳ್ಬೇಕು. ಆಮೇಲೆ ಇದೆಲ್ಲ ಕರ್ಮಗಳು, ನೀವು ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಗಳು ಅಂತ ಹೇಳಿದ್ರಿ, ಇದೆಲ್ಲ ಸುಮ್ಮನೆ ಅಂಟ್ಕೊಂಡ್ಬಿಡಲ್ಲ. ನಮಗೆ ಯಾವುದೋ ಜನ್ಮದಲ್ಲಿ ನಾವು ಮಾಡಿದಂಥ ಹಿಂದಿನ ಜನ್ಮದಲ್ಲಿ ನಾವು ಯಾವಾಗಲೂ ಯಾರಿಗೋ ಒಬ್ಬರಿಗೆ ಅದನ್ನು ಪೆಂಡಿಂಗ್ ಕರ್ಮಗಳು ಅದು ಬಂದು ಈ ಜನ್ಮದಲ್ಲಿ ಸೇರ್ಕೊಳ್ಳುತ್ತೆ. ಯಾವಾಗಲೂ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಗಳು ಅನ್ನೋದು ಹಾಗೇನೆ. ಅಂದರೆ ಹಿಂದಿನ ಜನ್ಮದಲ್ಲಿ ನಾವು ಯಾರಿಗೋ ಮೋಸ ಮಾಡಿರ್ತೀವಿ, ಅಥವಾ ನಿಮ್ಮ ಗಂಡ ಇದನ್ನು ಅನುಭವಿಸ್ಬೇಕಾಗಿರುತ್ತೆ. ಇಂಥ ಪಾರ್ಟ್ನರ್ ನಿಮ್ಮ ಗಂಡ ಅಥವಾ ಯಾವುದೋ ಹೆಂಡತಿ, ಯಾವುದೋ ಒಂದು ಹೆಣ್ಮಗಳೇ ಯಾರ ಜೊತೆನಾದರೂ ಅಫೇರಲ್ಲಿದ್ದಾಳೆ ಅಂದರೆ ಆ ಗಂಡನಿಗೆ ಅದನ್ನು ಅನುಭವಿಸುವಂಥ ಒಂದು ಯೋಗ ಇರುತ್ತೆ. ಸೊ ಹೀಗಿದ್ದಾಗ ಆ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ ಆಗೇ ಆಗುತ್ತೆ. ಅದನ್ನು ಹೊರಗಡೆ ಬರೋದಕ್ಕೆ ಸ್ಪಿರಿಚುಯಾಲಿಟಿ ಕಡೆ ಎಗೈನ್ ನಮ್ಮಲ್ಲಿ ನಾವಿರಬೇಕು, ಸೆಲ್ಫ್ ಲವ್ನ ಬೆಳೆಸ್ಕೊಳ್ಬೇಕು, ಧ್ಯಾನವನ್ನು ರೂಢಿ ಮಾಡಿಕೊಂಡಾಗ ಈ ಥರದ ಒಂದು ಸಮಸ್ಯೆಗಳಿಂದ ಹೊರಗೆ ಬರೋದಕ್ಕೆ ನಾವು ಅವಕಾಶ ಇರುತ್ತೆ.